ಮಾನಮಧುರೈ ಘಟದಲ್ಲಿ ಒಂದು ಚಿಕ್ಕ ಪ್ರಸ್ತುತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮಾನಮಧುರೈ ಬಾಣಿಯ ವಿಶೇಷವಾದ ಟೆಕ್ನಿಕ್ಗಳು, ಕೈಗಳ ಬೇರೆ ಬೇರೆ ಭಾಗಗಳನ್ನ ಉಪಯೋಗಿಸಿ ಕೊಡಿಸುವ ಶೈಲಿ, ನಮ್ಮ ದೇಹಕ್ಕೂ ಹಾಗೂ ವಾದ್ಯಕ್ಕೂ ಇರುವ ಹತ್ತಿರದ ಸಂಬಂಧ ಮತ್ತು ಅದರಿಂದ ಬರುವ ನಾದದ ಸೂಕ್ಷ್ಮತೆಗಳನ್ನು ನೀವು ಇಲ್ಲಿ ನೋಡಬಹುದು. Thank you.
ವಿದ್ವಾನ್ ಶ್ರೀ ಪಳ್ಳಿ ಸುಬ್ರಹ್ಮಣ್ಯ ಪಿಳ್ಳೆ ಅವರ ನೆನಪಿನಲ್ಲಿ ನಡೆಯುತ್ತಿರುವ ಈ ಲಯವಾದ್ಯೋತ್ಸವ ಕಾರ್ಯಕ್ರಮದಲ್ಲಿ ನಮಗೆ ಒಂದು ಅವಕಾಶ ನೀಡಿದ ಗಾನಭರತಿ ಸಂಸ್ಥೆ ಎಲ್ಲರೂ, ಮುಖ್ಯವಾಗಿ ರಾಜೇಶ್ ಅವರು, ನಮ್ಮ ವಂದನೆಗಳು. ಇಷ್ಟೊಂದು ನಮ್ಮ ಕಾರ್ಯಕ್ರಮವನ್ನು ನೋಡಿ ಆನಂದಿಸಿದ್ದಾರೆ. ಧನ್ಯವಾದ. ಘಟ ನಾವು ಕಚೇರಿ ವೇದಿಕೆಗಳಲ್ಲಿ ಸಾಮಾನ್ಯವಾಗಿ ನೋಡುವಂತಹ ವಾದ್ಯ, ಆದರೆ ಅದರ ಹಿಂದೆ ಇಷ್ಟು ರೋಚಕವಾದ ಕಥೆ ಇದೆ ಅಂತ ನಮಗೆ ಗೊತ್ತೇ ಇಲ್ಲ. ಇಷ್ಟು ಶ್ರಮಪಟ್ಟು ಇದನ್ನು ತಯಾರಿಸ್ತಾರೆ ಅನ್ನೋದ್ರ ಬಗ್ಗೆ ನಮ್ಮ ಆಲೋಚನೆ ಹೋಗೇ ಇರಲಿಲ್ಲ. ಅದೆಲ್ಲವನ್ನು ಇವತ್ತು ಘಟಕ್ಕೆ ಸಂಬಂಧಿಸಿದ ಅನೇಕ ಸೂಕ್ಷ್ಮ ವಿಚಾರಗಳನ್ನು ನಮ್ಮೆಲ್ಲರಿಗೂ ತಿಳಿಯಪಡಿಸಿ ನಮ್ಮೆಲ್ಲರನ್ನ ಹಿಡಿದಿಟ್ಟಿದ್ದಂತಹ ಸುಕನ್ಯಾ ರಾಮಗೋಪಾಲ್ ಅವರ ಅವರಿಗೂ ಅವರ ತಂದೆ ಅನಂತ ಧನ್ಯವಾದ. ಸುಕನ್ಯಾ ರಾಮಗೋಪಾಲ್ ಅವರು ವೈಯಕ್ತಿಕವಾಗಿ ನನಗೆ ಅತ್ಯಂತ ಸ್ಫೂರ್ತಿಯನ್ನು ನೀಡುವಂತಹ ಮಹಿಳೆ. ಯಾಕಂದರೆ ಪುರುಷರೇ ಆಕ್ರಮಿಸಿಕೊಂಡಿದ್ದಂತಹ ಲಯವಾದ್ಯಕ್ಕೆ, ಲಯವಾದ್ಯ ಕ್ಷೇತ್ರಕ್ಕೆ ಲಗ್ಗೆ ಇಟ್ಟ ಮಹಿಳೆ. ಅವರನ್ನ ಪಕ್ಕವಾದ್ಯಕ್ಕೆ ಹಾಕೊಳ್ತಾ ಇರಲಿಲ್ಲ ಅನೇಕ ದಿಗ್ಗಜರು. ಅವರೆಲ್ಲರನ್ನ ಮಣಿಸಿದಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಅವರು. ನಾನು ತುಂಬ ಅವರನ್ನ ಹೆಮ್ಮೆಯಿಂದ ನಾನು ಅವರನ್ನ ಕತ್ತೆತ್ತಿ ನೋಡ್ತೀನಿ ಅವ್ರ ಬಗ್ಗೆ. ಗಾನಭಾರತಿ ಪರವಾಗಿ ಮತ್ತು ಈ ಎಲ್ಲ ರಸಿಕರ ಪರವಾಗಿ ನಿಮಗೂ ಮತ್ತು ನಿಮ್ಮ ಎಲ್ಲ ಶಿಷ್ಯರಿಗೂ ತುಂಬ ಧನ್ಯವಾದ. ಸಚಿನ್ ಶ್ರೀಪತಿ.